ಕೌಂಟರ್ಗೆ ತಲುಪಬೇಕಾಗಿ ವಿನಂತಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ತಾಲಾ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿ ಅಜ್ಮೈನ್ ಅಮ್ಮಾ ಬಾದ್. ಸರ್ವಾದರಣೀಯರ ಅಧ್ಯಕ್ಷರೇ, ಸಹೃದಯ ಸಹೋದರರೇ, ರಾಜ್ಯ SSF ನ ಕರ್ಮಧೀರರಂತಹ ಕಾರ್ಯಕರ್ತರೇ, ಧರ್ಮಕ್ರಾಂತಿಯ ಸುಸಜ್ಜಿತ ಸಂಘಟನೆಯಾದಂತಹ SSF ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಪ್ರತಿಭೋತ್ಸವ ಕಾರ್ಯಕ್ರಮದ ಡಿವಿಷನ್ ಮಟ್ಟದ ಈ ಪ್ರಸ್ತುತ ಕಾರ್ಯಕ್ರಮದಲ್ಲಿ ಬಹುಮುಖ ಪ್ರತಿಭೆಗಳ ಮುಂದೆ ನನಗರ್ಪಿತವಾದ ವಿಷಯ ನಾನು ಕಂಡ ಕರ್ನಾಟಕ ಯಾತ್ರೆ ಎಂಬ ವಿಷಯದ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಸರ್ವಶಕ್ತಿಯನ್ನು ಅನುಗ್ರಹಿಸಿರಿ. ಪ್ರಿಯರೇ, ರೆಸ್ಪೆಕ್ಟ್ ದಿ ಮ್ಯಾನ್ ಕೈಂಡ್, ಮಾನವ ಕುಲವನ್ನು ಗೌರವಿಸು ಎಂಬ ಉದಾತ್ತ ಸಂದೇಶವನ್ನು ಸರ್ವ ಮಾನವ ಕೋಟಿಯ ಕರೆಯಾಗಿ ಇಡೀ ದಕ್ಷಿಣ ಕನ್ನಡದಲ್ಲಿ, ಇಡೀ ಕರ್ನಾಟಕದಲ್ಲಿಯೇ ಕೇಳಿ ಬಂದಂತಹ ಮಾತಾಗಿದೆ ಕರ್ನಾಟಕ ಯಾತ್ರೆ. ಇಂದು ಸೃಷ್ಟಿಕರ್ತನ ಸೃಷ್ಟಿಕೋಟಿಗಳಲ್ಲಿ ಅತ್ಯಂತ ಸರ್ವಶ್ರೇಷ್ಠ ಮನುಷ್ಯನು ಪರಸ್ಪರ ಸ್ನೇಹದಿಂದ ಪ್ರೀತಿಯಿಂದ ಬಾಳಿ ಬದುಕಬೇಕಾದರೆ, ಇಂದು ಅತ್ಯಂತ ಪ್ರೀತಿಯಿಂದ ಬಾಳಿ ಬದುಕಬೇಕಾದ ಮಕ್ಕಳು, ಹೆತ್ತವರು, ಗಂಡ ಹೆಂಡಿಗರು, ಅಣ್ಣ ತಮ್ಮಂದಿರು ಪರಸ್ಪರ ಕೊಲ್ಲುವುದನ್ನು ಮತ್ತು ಕೊಲ್ಲಿಸುವುದನ್ನು ಕಾಣುತ್ತಿದ್ದೇವೆ. ಆದರೆ ಮಾತ್ರವಲ್ಲ, ಪರಸ್ಪರ ಪ್ರೀತಿ ಕೈಪೂಣಿಸಿ ಮುನ್ನಡೆಯಬೇಕಾದ ಮನುಷ್ಯನೂ ಕೂಡ ಪರಸ್ಪರ ದ್ವೇಷ ಸಾಧಿಸುವುದನ್ನು ಕಾಣುತ್ತಾ ಇದ್ದೇವೆ. ಎಲ್ಲಿ ನೋಡಿದರೂ ಕೂಡ ಆತ್ಮೀಯರಿಂದಲೇ ವಂಚನೆ, ತನ್ನ ಪ್ರಾಣ ಧನ ಮಾನಗಳು ತನ್ನ ಆತ್ಮೀಯ ಜನರಿಂದಲೇ ವಂಚಿತನಾಗುತ್ತಿರುವಾಗ ಅಪರಿಚಿತ ಜನರಿಂದ ನಿರ್ಭೀತನಾಗಲು ಹೇಗೆ ಸಾಧ್ಯ? ಪರಿಶುದ್ಧ ಕುರ್ಆನಿನ ಆಶಯ ಆದರ್ಶಗಳಿಗೆ ನಿಲುವಾಗಿ ನಡೆಯಬೇಕಾದಂತಹ ಮಾನವನು ಇಂದು ತದ್ವಿರುದ್ಧವಾಗಿ ನಡೆಯುತ್ತಾ ಇದ್ದರೆ ಅದಕ್ಕೆ ಪರಿಹಾರವಾದರೂ ಏನು? ಖಂಡಿತವಾಗಿಯೂ ಪರಿಹಾರವಿದೆ. ಮಾನವ ಕುಲವನ್ನು ಗೌರವಿಸುವುದು, ಗೌರವ ಭಾವನೆಯನ್ನು ಮೂಡಿಸುವುದು. ಇಂತಹ ಮಲಿಮಶವಾದ ಕಾಲಘಟ್ಟದಲ್ಲಿ ಸುಲ್ತಾನ್ ಲಮಾ APU ಉಸ್ತಾದ್ರವರು ಕರ್ನಾಟಕ ಯಾತ್ರೆ ಈ ಇತಿಹಾಸ ಪ್ರತೀತವಾಗಿರುವುದು. ಪ್ರಿಯರೇ, ಸುಲ್ತಾನ್ ಲಮಾ APU ಉಸ್ತಾದರು ಮಾನವ ಕುಲವನ್ನು ಗೌರವಿಸಿ ಎಂಬ ಉದಾತ್ತ ಸಂದೇಶದೊಂದಿಗೆ ಗುಂಬಜ್ ನಗರ ಗುರ್ಬರ್ಗದಿಂದ ಕಡಲ ತೀರ ಮಂಗಳೂರಿನವರೆಗೂ ಉದಾತ್ತ ಸಂದೇಶದೊಂದಿಗೆ ಯಾತ್ರೆ ಹೊರಟ ಸಂದರ್ಭದಲ್ಲಿ ಅಂತರಂಗ ನಷ್ಟ ಹೊಂದಿದ ಅದೆಷ್ಟೋ ಮನುಷ್ಯ ಮನಸ್ಸುಗಳು ಉಸ್ತಾದರೊಂದಿಗೆ ಜಾತಿ ಮತ ಭೇದವಿಲ್ಲದೆ ಕೈ ಪೋಣಿಸಿ ಉಸ್ತಾದರೊಂದಿಗೆ ವೇದಿಕೆ ಹಂಚಿಕೊಂಡರು. ಮಾತ್ರವಲ್ಲ, ಆ ಒಂದು ಉದಾತ್ತ ಸಂದೇಶದೊಂದಿಗೆ ಬರುವಂತಹ ಸಂದರ್ಭದಲ್ಲಿ ಮದ್ಯಪಾನ ಮತ್ತು ಧೂಮಪಾನದಿಂದ ಕಂಗೆಟ್ಟ ಜನಸಮೂಹಕ್ಕೆ ಸಂಪೂರ್ಣ ಮದ್ಯಮುಕ್ತ ಕರ್ನಾಟಕ ಎಂಬ ಉದಾತ್ತ ಸಂದೇಶವನ್ನು ಉಸ್ತಾದರು ಸಿಹಿ ಸಿಂಚನವನ್ನು ಮಾನವ ಕುಲಕ್ಕೆ ನೀಡಿದರು. ಮಾತ್ರವಲ್ಲ, ಉಸ್ತಾದರ ಯಾತ್ರೆಯಲ್ಲಿ ನಮಗೆ ತಿಳಿಯಬಹುದು, ಅದಕ್ಕೂ ಮುಂಚೆ ಹೇಳಬೇಕಾದರೆ ಅತ್ಯಂತ ಪ್ರೀತಿಯಿಂದ ಬಾಳಬೇಕಾದ, ಮಾತ್ರವಲ್ಲ ತಮ್ಮನ್ನು ತಾಕಿ ಸಾಕಿ ಸಲಹಿ ಹೊಟ್ಟೆಯಲ್ಲಿ 9 ತಿಂಗಳಿಟ್ಟಂತಹ ತಂದೆ ತಾಯಿಗಳಿಗೆ, ಇಡೀ ತಂದೆ ತಾಯಿಗಳಿಗೆ ವೃದ್ಧಾಶ್ರಮದ ದಾರಿಯನ್ನೇ ತೋರಿಸುವ, ಸ್ವಂತ ಮಗುವನ್ನೇ ಕತ್ತು ಹಿಸುಕಿ ಕೊಲ್ಲುವ, ಮಾತ್ರವಲ್ಲ ತನ್ನ ಮಗಳನ್ನೇ ವ್ಯಭಿಚರಿಸುವಂತಹ ದುಷ್ಟಕೃತ್ಯಗಳು ತಂದೆಯಿಂದಲೇ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ, ಇದು ಮಾನವ ಕುಲಕ್ಕೆ ಮಲಿಮಶೆಯುತ್ತಿರುವಂತಹ ಸಂದರ್ಭದಲ್ಲಿ ಉಸ್ತಾದರ ಕರ್ನಾಟಕ ಯಾತ್ರೆಯು, ಅದರಲ್ಲಿ ಕರ್ನಾಟಕ ಯಾತ್ರೆಯ ಸಾರವತ್ತಾದ ಆಶಯ ನಮಗೆ ತಿಳಿಸಿಕೊಡುತ್ತದೆ. ಏನೆಂದು, ಉಸ್ತಾದರಂತಹ ಒಂದು ನಾಯಕತ್ವ ನಮಗೆ ಅತಿ ಅಗತ್ಯವಾಗಿದೆ. ಅದೇ ನಮಗೆ ಗೊತ್ತಿದೆ, ಅಲ್ಹಮ್ದುಲಿಲ್ಲಾ ಅಲ್ಲಾಹನ ತೌಫೀಕಿನಿಂದ ಇಂದು ಬರುವ ಲಕ್ಷಗಟ್ಟಲೆ ಜನರ ಮನಸ್ಸಿನಂತರಾಳದಲ್ಲಿ ಅಂದು ನಡೆದ ಕರ್ನಾಟಕ ಯಾತ್ರೆ ಅಚ್ಚಳಿಯದೆ ಉಳಿದಿದೆ. ಮಾತ್ರವಲ್ಲ, ನಮಗೊತ್ತಿರುವುದು ಉಸ್ತಾದರೊಂದಿಗೆ ಕೈಪೋಣಿಸಿ ಕರ್ನಾಟಕ ಯಾತ್ರೆಯ ಸಂಪೂರ್ಣ ವಿಜಯವನ್ನು ಮಲೆ ಜಲಗಳಿಗೂ ಅಂಚದೆ ಸಂಪೂರ್ಣ ವಿಜಯವನ್ನು ತಂದುಕೊಂಡಂತಹ SSF ಕರ್ಮಧೀರ ಕಾರ್ಯಕರ್ತರೆ, ನಿಮ್ಮೊಂದಿಗೆ ಹೇಳಲಿಕ್ಕೆ ಇರುವುದು, ನೀವು ನೈಜ ಪಥದಲ್ಲಿರುವಿರಿ, ನೀವು ಸರಿದಾರಿಯಲ್ಲಿರುವಿರಿ, ನೀವು ಸ್ವರ್ಗದ ಹಾದಿಯಲ್ಲಿರುವಿರಿ. ಏಕೆಂದರೆ ಸಮಸ್ತ ವಿಭಜನೆಯ ನಂತರ 1998 ತಿರುರಂಗಾಡಿ ಎಂಬ ಸ್ಥಳದಲ್ಲಿ ನಡೆದಂತಹ ಒಂದು ಮಹಾ ಸಮ್ಮೇಳನದಲ್ಲಿ ಹೈರುಲ್ ಅಜಕಿಯ ವಡಗರ ಮೊಹಮ್ಮದ್ ಜಾರ್ಜ್ ಅವರು ಹೇಳ್ತಾರೆ. ಯಾರಾಗಿದ್ದಾರೆ ಅವರು? ಒಬ್ಬ ಮಹಾನ್ ಸೂಫಿ ವರ್ಯ, ಕೇರಳ ಕಂಡ ಅತ್ಯಂತ ವಲಿಯು, ದೊಡ್ಡ ವಲಿ. ಆ ಮಹಾನರು ಬಹುಮಾನರು ಒಂದು ದಿವಸ ಹೇಳಿದರು, SSF ಮಕ್ಕಳೇ, ನೀವು ಸ್ವರ್ಗದ ಅರಸಿನ ನೆರಳಿರುವಿರಿ. ಕಾರಣ ಅವರು ಹೇಳಿದ ಮಾತನ್ನು ನಾವು ಗಮನಿಸಬೇಕು. ಯಾಕೆಂದರೆ ನಮಗೆ ನಮ್ಮ ನೇತಾರರು ಕಳಿಸಿಕೊಡುತ್ತಾರೆ, ನಿಗಾಹೆ ಒಲಿಮೆ ತಾಸಿರ್ ದೇಕಿ ಬದಲ್ತಿ ಹಸಾರಂಗಿ ತಕದೀರ್ ದೇಕಿ. ಮಹಾನರಾದ ಸೂಫಿ ಸಂತರ ಔಲಿಯಾಗಳ ತಿರುನೋಟದಿಂದ ಸಾವಿರಾರು ಜನರು ಮನ ಪರಿವರ್ತನೆಗೊಂಡು ಉತ್ತಮ ಸರಿದಾರಿಯಲ್ಲಿ ಮರೆದು ಹೋಗಿದ್ದಾರೆ. ಆದರೆ ಅಂತಹ ಒಬ್ಬ ಮಹಾನ್ ಚೇತನದ ಬಾಯಿಯಲ್ಲಿ ಬಂದ ಮಾತು ಖಂಡಿತವಾಗಿಯೂ ನಮಗೆ ಇದರಲ್ಲಿ ಪಾಠವಿದೆ. ಅಲ್ಲಾಹನು ನಮ್ಮೆಲ್ಲರನ್ನು ಸುನ್ನತ ಜಮಾತಿನ ಇವತ್ತೊಂದು ಕೆಲವೊಂದು ಪ್ರವರ್ತನೆಗಳನ್ನು ಮಾತುಗಳನ್ನು ನೋಡುತ್ತಿರುವ ಸಂದರ್ಭದಲ್ಲಿ ಅಂದು ವಿಂಗಡಣೆಯಾದಂತೆ ಮತ್ತೊಮ್ಮೆ ವಿಂಗಡಣೆಯಾಗಬಹುದೇ ಎಂಬ
ಭಯವು ನಮ್ಮನ್ನು ಕಾಡುತ್ತಿರುವಾಗ ನಾವೆಲ್ಲರೂ ಮುಂಜಾಗ್ರತೆ ವಹಿಸಬೇಕಾಗಿದೆ. ಆದ್ದರಿಂದಲೇ ನಮಗೆ ಹಕೀಮುಲ್ ಉಮ್ಮತ್ ಆಗಿರುವಂತಹ ಬಹುಮಾನ್ಯರಾದ ಸುಲ್ತಾನುಲ್ ಅವರಿಗೂ, ರೈಸುಲ್ ಉಲಮಾ ಸುಲೈಮಾನ್ ಉಸ್ತಾದ್ ಅವರಿಗೂ, ನಮಗೂ ಸುನ್ನತ್ ಜಮಾತಿನ ಎಲ್ಲ ಕಾರ್ಯಕರ್ತರಿಗೂ ಅಲ್ಲಾಹು ಇಸ್ತಿಕಾಮತನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ನನ್ನೆರಡು ಮಾತಿ ಕಡಿವಾನ ವಾಹರ ದಅವಾನ ಅನಿಲ್ ಅಲ್ಹಮ್ದುಲಿಲ್ಲಾಹ್ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್. ನಾಲ್ಕು ಸೆಕ್ಟರ್ಗಳ ಓರ್ವ ವಾಲಂಟಿಯರ್ಸ್ಗಳು ತಕ್ಷಣ ಮೈಕ್ ಪಾಯಿಂಟ್ ಹತ್ರ ಬರಬೇಕಾಗಿ ವಿನಂತಿ. ವೇದಿಕೆ ನಂಬರ್ ನಾಲ್ಕರಲ್ಲಿ, ವೇದಿಕೆ ನಂಬರ್ ನಾಲ್ಕರಲ್ಲಿ ಜನರಲ್ ಕವನ ರಚನೆ, ಜನರಲ್ ಕನ್ನಡ ಟು ಇಂಗ್ಲಿಷ್ ಅನುವಾದ ಕಾರ್ಯಕ್ರಮದ ಚೆಸ್ ನಂಬರ್ 403-440-494 ಈ ಮೂರು ಸ್ಪರ್ಧಾರ್ಥಿಗಳು ಇದುವರೆಗೆ ತಲುಪಿಲ್ಲ.